ಒಬ್ಬಳು ಸುಂದರಿ ಇದ್ದಳು ಕೇಳಿ ಪ್ರೇಮಿಗಳೇ ಒಬ್ಬಳು ಸುಂದರಿ ಇದ್ದಳು ಓಹೋ ಇದ್ಯಾವ ವಸಂತ ಮಾಸದ ಕೋಗಿಲೆವ ಅದ್ಯಾವ ಸೋವಿ ನೆನಪಿಗಾಗಿ ಕೂಗು ಎಂದು ಕೂಗುತ್ತಿರಬೇಕು. ಯಾರವರು? ಅರ್ಥವಾಯಿತು. ತಾವಿಲ್ಲಿಗೆ ಬಂದ ಕಾರಣ ಆ ಭಾಗ್ಯದ ಚಿಂತೆಗಾಗಿ ನಮ್ಮಣ್ಣನಿದ್ದಾರೆ. ತಮಗೇಕೆ ಆ ಚಿಂತೆ? ಹೋಗುವುದು ಇಲ್ಲಿಂದ ಬಾಳು ದೀಪ. ಈ ಪತ್ರ ತೊಗರಿನಿಂದ ಮರಗಿಸಿಕೊಳ್ಳದೆ ಈ ಬೋಪುರಾಯನ ಜೊತೆ ಕೋರ್ತು ನೀನಾದರೆ ಈ ಜಗದಲ್ಲಿ. ಮಿಸ್ಟರ್ ನರೇಂದ್ರ, ನಿನ್ನ ಭಾಷಣದ ಸ್ಪರ್ಧೆಗೆ ಇಲ್ಲಿ ಯಾವ ವೇದಿಕೆಯು ಏರ್ಪಾಡಾಗಿದೆ? ಸುಮ್ಮನೆ ಬಂದದಾರಿಗೆ ಸುಂಕವಿಲ್ಲದೆ ಹೊರಟೋಗಿ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ದೀಪ. ಸರ್ಪವಾಗಿ ಬಂದಿರುವೆ. ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ನಿನ್ನಂತವನ ರಥವೇರಿ ಓಡಿ ಬರಲು ನಾನೇನು ನೀತಿಗೆಟ್ಟವಳಲ್ಲ. ಪಟ್ಟದ ರಾಜನಾಗಿ ಅಟ್ಟಹಾಸದ ನನಗೆ ವಜ್ರ ಕಿರೀಟ ಹಾಕಿ ನನ್ನ ಕೈ ಹಿಡಿದು ತೂಗೋ ರಾಜನೇ ಬೇರೆ ಇದ್ದಾನೆ ಅಂದಾಗ ನೀ ತೂಗೋ ನಿನ್ನ ಬಂಗಾರದ ತೂಗು ಯಾಲೆ ಕೇವಲ ಕೇವಲ ನನ್ನ ಹರಿದು ಚಪ್ಪಲಿಯ ಸಮಾನ. ನನ್ನ ಕೋಪ ಕಾಮಗ್ರೆ ಬೆಂದು ಹೋಗುವ ಮುಂಚಿತವಾಗಿ ಎಲ್ಲೋ ನರೇಂದ್ರ, ಈ ಕಾಂಡಣದ ಕಂದಕದಲ್ಲಿ ಹಂದಿಯಾಗಿ ಹಿಂದೆ ಬಂದು ಅವಲೆಯನ್ನ ಸೆರೆ ಹಿಡಿದ ನೀನು ಒಬ್ಬ ಗಂಡ ಸೇನಾ ಬಂಡ. ಹಿಂದೆ ದ್ರೌಪದಿಯ ಸೀರೆ ಹಿಡಿದ ದುಶ್ಯಾಸನದ ಗತಿ ಏನಾಯಿತು ಅಂತ ನೆನಪಿಸಿಕೋ. ಸ್ವಾಕಿನ ಎಣ್ಣೆ ಕೃಷ್ಣ ಕಪಟ ನಾಟಕ ಬೇಡ ನನ್ನ ಮುಂದೆ. ನಿಮ್ಮಂತ ರೂಪೋದರ ಶೀಲ ತಿಂದು ಚಿತ್ತ ಮಾಡಿ ಹಣದ ಹೊಳೆಯಲ್ಲಿ ಜಾಡಿ ಪ್ರಿಯರ ಮೋಜಾಲದಲ್ಲಿ ಆಡಿ ನಿನ್ನಂತ ರಕ್ತದಲ್ಲಿ ಬೆರೆತು ಬೆರುಗಾಗುವ ಈ ನರೇಂದ್ರ ಸಮಯ ಸಾಧಿಸಬೇಡ. ನೀನ
ತಿಳಿಯದೆ ಮಾತನ್ನ ಪದೇ ಪದೇ ಬೊಗಳಿದ್ರೆ ಈಗಲೇ ಎದ್ದು ಬಂದು ನಿನ್ನೆದಕ್ಕೆ ಜೋಡಿಸಿ ಒದಿತಾರೆ ಈ ಸಮಾಜದ ಜನ. ಇದು ಒಂದು ಮೂರ್ಖ ಸಮಾಜ ದೀಪ. ಈ ನಿನ್ನ ಹಾಳು ಸಮಾಜದಲ್ಲಿ ಎಂತೆಂಥ ಕಳಚರು ಮರಿ ಮಾಚಿಕೊಂಡಿದ್ದಾರೆ ಗೊತ್ತೇ? ಗಂಡುನೆ ಗರುಡರ ಜನಂದೇಳಿ ಗಂಡುನೆದುರಿಗೆ ಗರತಿಯ ಮುಸುಕು ಹಾಕಿ ಮುಚ್ಚು ಮರ ಇಲ್ಲದ ಮತ್ತೊಬ್ಬನೊಂದಿಗೆ ಬೆರೆತು ಬರುವ ಮಾನಗಾತಿ ಹೆಣ್ಣುಗಳಷ್ಟಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ದೀಪ ಹೋಗಿ ಒಡನೆ ಪ್ರೇಮದರತೆ ಕೀಡಿ ಆಡಿ ಓಡಿಗಡಿ ಆಡಿ ಅದೇ ಮಕ್ಕಳನ್ನು ಕೈ ಬಿಟ್ಟು ಮತ್ತೊಬ್ಬನಿಗೆ ಓಡಿ ಹೋಗಿರುವ ಬಿಡಾಡಿ ಈ ನಿನ್ನ ಹಾಳು ಸಮಾಜದಲ್ಲಿ. ಅಷ್ಟೇ ಅಲ್ಲ, ಗಂಡನಲ್ಲಿ ಮನೆಯಲ್ಲಿ ಹಣ ಚಿನ್ನ ಸಾಕಷ್ಟಿದ್ದರು ಹಣದ ಆಸೆಗಾಗಿ ತಮ್ಮ ಶೀಲ ಗುಣರತ್ನವನ್ನೇ ಮಾರಿಕೊಳ್ಳುವ ನಿನ್ನಂತ ಬೇವರ್ಸಿ ಹೆಣ್ಣುಗಳಷ್ಟಿಲ್ಲದೆ ಈ ನಿನ್ನ ಹಾಳು ಸಮಾಜದಲ್ಲಿ. ಯೋಗಗಳಿಂದ ಎದ್ದು ಮುಂದುವರಿದರೆ ಸಮಾಜದ ಜನ ಭಾರತ ಗರತಿ ನವರಿಯರಿಗೆಲ್ಲ ಈ ಮಾತನ್ನ ಬೊಗಳುವ ನಿನ್ನ ರಕ್ತ ಜಾಣತನದ ರಕ್ತ. ರಕ್ತ ಎಂದು ಜಾಣ ಹೋಗಕ ಕುಂತಿರುವ ನಿನ್ನ ಕೆಂಡೆ ಮೇಲೆ ಬಯಸು ತೀರಿಸಿಕೊಳ್ಳದೆ ನೋಡು ಕೋಪದ ಕೃಷ್ಣನು ನೇಂದ್ರ ಕೈ ಬಿಡಲೇ ಈ ಬಡ ಹುಡುಗ ನನ್ನ ಪ್ರೇಮದ ಯುದ್ಧದಲ್ಲಿ ಬುದ್ಧಿಗಾಡಿಗೆ ಬಂದ ನೀನಾವ್ಲೇ ಹರಾಮಕೋರ ಹೆಣ್ಣು ಮಕ್ಕಳ ಕಾಮದ ಕಣ್ಣೆರಿಸಿ ನಿಮ್ಮನ್ನೋರ ಕಣ್ಣಿಗೆ ಬುದ್ಧಿ ಕಲಿಸಲು ಬಂದಿರುವ ಈ ಬಲಭೀಮ ಇವನು ಬರ ಭೀಮನಲ್ಲ, ನಿಮ್ಮಂತಹ ಕಲಿಯುಗದ ಕೀರ್ತಕರ ಬಿಸಿ ರಕ್ತ ಕುಡಿಲಿ ಬಂದಿರುವ ಕಲಿಯುಗದ ಭೀಮ. ಕಲಿಯುಗದ ಭೀಮ ಈ ಕಲಿಕಾವತಾರದ ಕಾನೂನನ್ನೇರಿಯದೆ ನೀನ ಬಾಳ ಮಾರಿ ಸೋಮ. ಯಾರೆಂದು ಅರ್ಥ ಮಾಡಿಕೊಳ್ಳದೆ ನನ್ನೊಂದಿಗೆ ವೈರತ ಸಾಧಿಸರೆ ಗುರುತಿಲ್ಲದೆ ಬೆರೆತು ಹೋಗುವೆ ಮಗನೇ ಈ ಮಣ್ಣಿನ ಕಣದಲ್ಲಿ. ಎಲ್ಲ ಅರಿತುಕೊಂಡ ನಿನ್ನೊಡನೆ ಹೋರಾಡಲು ಬಂದಿರುವೆ ಪುರುಷ ಸಿಂಹನ. ಮಿಸ್ಟರ್ ನರೇಂದ್ರ, ಈ ಬಲ ಭೀಮನಿ ಯಾರೆಂದು ನೀನು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ನನ್ನೊಂದಿಗೆ ಸಣಿಸಲು ಬಂದರೆ ನಿನ್ನ ಹಾದಿ ಮಸಣದ ಕಡೆ. ಭೀಮ ಮಗನೇ, ಬೆಳೆದಿರುವ ಈ ಮಗುಡನೆ ನೀ ಮಲ್ಲುತಕ್ಕೆ ನಿಂತರೆ ನಿನ್ನ ಸಲ್ಲಡಿಸಬಿಡಲಾರ ಈ ಚಲಗಾರ. ಕೋಮಿಡಿಯ ಕೋಚಣದ ಮಂಚ ಏರಿ ನಿಂತಿರುವ ನನಗೆದುರಾದ ಮೇಲೆ ದೊರಕದ ಅಂಚಿನಿಂದ ನಿರ್ಮಿಸಿದ ನಚ್ಚಿನ ಕುಂಚದಿಂದ ಇಂಚಿಂಚಾಗಿ ಕತ್ತರಿಸಿ ಹಾಕುವುದೇ ಮಗಳ ನಿನ್ನ ಶರೀರವನ್ನು. ಬಾಣ ಮತ್ತೆ ಹೆಚ್ಚಾಯ್ತು, ಎದೆ ಹಾಲು ಕುಡಿದ ಮತ್ತೆ ಬೇರೆ ಬೆಳೆದರೆ ಈ ಭೀಮನಿಗೆ ನೀನೇ ಕಲೆ. ನಿನ್ನಪ್ಪನ ಅಂಜಿಕೆಯೂ ನನಗೆಲ್ಲ. ಪ್ರತಿನಿತ್ಯ 10 ಕುಸ್ತಿ ಕಣದಲ್ಲಿ 10 ನಿಮಿಷಕ್ಕೊಂದು ಕುಸ್ತಿ ಕಣ ಕೆಡೆದು ಇಡೀ ಸಣಕೆನೆ ಶಡ್ಡು ಬಾರಿಸಿ ಕೆರಳಿದ ಗಂಡು ಒಲೆಯದು ತಾಕತ್ತಿನ ಚಲುವ ಚೆನ್ನಿಗಪ್ಪ ನೀನು ಆಗಿದ್ದರೆ ಈಗಲೇ ಆಗಿ ಹೋಗಲಿ ನಮ್ಮಿಬ್ಬರ ಕುಸ್ತಿ ಹಾಕಣ.
ಒಂದು ನಿನ್ನ ತಂಗಿಯ ಶೀಲ ತಿಂದು ಶವ ಸಮೇತ ನಿನ್ನ ಬಾಗಿಲಿಗೆ ಹಾಕಿದ್ರಲ್ಲ ಆಗ ಎಲ್ಲಿ ಅಡಗಿತೀನಿ ಈ ನಿನ್ನ ಗಂಡಸ್ತನ. ನರೇಂದ್ರ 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 ಚಿಕ್ಕವನಿದ್ದಾಗಲೇ ಮರೆತು ಹೋದ ಕ್ರೋಧನಾಗ್ನಿಗೆ ಮತ್ತಷ್ಟು ಸೇಡಿನ ಬೆಂಕಿ ಒತ್ತಿಸಿ ಬಿಟ್ಟಿಲ್ಲೇ ಮಗನೇ. ನರೇಂದ್ರ ನನ್ನ ತಂಗಿಯ ಶೀಲದಿಂದ ಶವ ಮಾಡಿದ ವ್ಯಕ್ತಿ ಯಾರನ್ನು ಗೊತ್ತಾದರೆ ದುರ್ಗಮ್ಮನಿಗೆ ಬಿಟ್ಟ ಹರಕೆಯ ಕೋಣದಂತೆ ಅವನನ್ನು ಓಡಾಡಿಸಿ ಕಡಿದು ಹಾಕಿ ಅವನೆದೆ ಬರುವ ಬಿಸಿ ರಕ್ತದಿಂದ ನನ್ನ ಆತ್ಮವನ್ನು ಶಾಂತಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಕಲಿಯುಗ ಭೀಮನೇ ಅಲ್ಲ. ಏಕೆ ಶೇಡು ಸಾಹಿತ್ಯ ಹುಚ್ಚ ತೋಳನ ಕೈಯಲ್ಲಿ ಕುರಿ ಸಿಲುಕಿಸಿ ಹೋಗುವಂತ ರಣೇಡಿ ಹೇಳಿಲ್ಲ. ಕರಕ್ಕೆ ಕಂಕಣ ಕಟ್ಟಿ ರಣವಿಳ್ಳೆ ತಟ್ಟು ಈಗಿರ ನಿರ್ಧಾರ ಕೈದರೆ ಇಂಥ 10 ಹೆಣ್ಣು ಮಕ್ಕಳನ್ನು ನನ್ನ ಬೆನ್ನಿಗೆ ಕಟ್ಟಿಕೊಂಡು ನಿಮ್ಮನ್ನ ಮೆಟ್ಟಿ ಸೀಳುವೆ. ಈ ರಣಯುದ್ಧದಲ್ಲಿ ಮುಂದಿನ ಸಮಯಕ್ಕೆ ಸಾಧಿಸುವ ಮಗನೇ ಈ ನಿನ್ನ ಸಮರವನ್ನು ಬರ್ತೀನಿ. ಆ ಸಮರಕ್ಕೆ ಮತ್ತೆ ಸಿದ್ಧನಾಗನು ಈ ಹುಲಿರಾಯ. ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಕಾಪಾಡಿದ ನಿಮಗೆ ನನ್ನ ಅನಂತ ನಮಸ್ಕಾರಗಳು. ನನ್ನದೊಂದು ಮಾತನಾಡಿಸ್ಕೊಡ್ತೀರಾ? ಶಾಂತಿ ಎಂಬ ಈ ಭಾರತ ನೆಲದಲ್ಲಿ ಹೆಣ್ಣಿಗಾಗಿ ಕ್ರಾಂತಿಯ ಕಹಳೆ ಇಲ್ಲೋಗಿ ಬಲ್ಲಿದ ನಾಡಿ ಶ್ರೀಮಂತನೆಂದು ಎದೆಯುಬ್ಬಿಸಿ ನಡೆಯುತ್ತಿಲ್ಲ ರವಡಿಗಳ ಹೊಟ್ಟನ್ನಡಗಿಸಿ ಬೆತ್ತಲೆಯಾದ ಭಾರತಾಂಬೆಯನ್ನ ರಕ್ಷಿಸುವ ನೀ ಧೀರನಾಗಿ ಈ ಅಬಲೆ ಹೆಣ್ಣಿನ ಕೈ ಹಿಡಿಬೇಕು ಅಂತ ನಿಮ್ಮ ಅಡಿಹಿತು ಬೇಡ್ತೀನಿ. ಕೇಳು ದೀಪ, ಆದರೆ ಇದಕ್ಕೆ ನಿಮ್ಮಣ್ಣ ಆಯ್ತು ದೀಪ. ಚಂದ್ರನ ಹಿಂಬಾಲಿಸಿ ತಾರೆಯಂತೆ ನೀನನ್ನು ಹಿಂಬಾಲಿಸಿ ಹಾಡುವರೇ. ಓ ಪ್ರೇಮಿಗೆ ಬಾ ಪ್ರೇಮಿಗೆ, ಓ ಪ್ರೇಮಿಗೆ I love you, I love you. ಹೃದಯ ಮಾಡು ದೇವರ ಪ್ರೀತಿಯೇ ದೇವರು, ಹೃದಯ ಮಾಡು ದೇವರ ಪ್ರೀತಿಯೇ ದೇವರು. ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ
ಆಕಾಶವು ಬೆಳಗಬಲ್ಲದೆಯ ಚಂದ್ರನಿಲ್ಲದೆ ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಗಾಟ ನನ್ನ ಕಂದರಿ ನಿನ್ನ ಬಿಂಬವೇ ನನ್ನ ನೆರಳಲಿ ನಿನ್ನದೇ ಛಾಯೆ ಏನಿದು ಮಾಯೆ ಏನಿದು ಮಾಯೆ ಹೃದಯವಾದ ದೇಗುಲ ಪ್ರೀತಿಯೇ ದೇವರು ಹೃದಯವಾದ ದೇಗುಲ ಪ್ರೀತಿಯೇ ದೇವರು ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದೆಯ ಚಂದ್ರನಿಲ್ಲದೆ ಈ ಪ್ರೇಮ ವಿರಹವು ಸಿಹಿಯಾದ ಯಾತನೆ ಸದಾನಂದಲಿ ನಿನ್ನ ನೆನಪೇ ಹೃದಯ ಗೂಡಲಿ ನಿನ್ನದೇ ಛಾಯೆ ಮೋನಿಯ ಹಾಡೆ ಹಾಡೆ ಹೃದಯ ಬಂದು ದೇಗುಲ ಪ್ರೀತಿಯೇ ದೇವರು ಆಯ್ತು ದೀಪ ಹೋಗೋಣ ನಡಿ. ಯಾಕೆ ಮಾಡ್ತೀರಿ ನಾಟಕ ಯಾಕಾಗಲ್ಲ ತಿಳ್ಕೊತೀರಿ ನಮ್ಮೂರಾಗ ಈ ತರ ಗಲಾಟೆ ಮಾಡೋದಕ್ಕ ನಿಮ್ಮೂರಾಗ ನಾಟಕ ಆಗಂಗಿಲ್ಲ ಅರ್ಥ ಮಾಡ್ಕೊರಿ ಸ್ವಲ್ಪ ದಯವಿಟ್ಟು ಕೈ ಮುಗಿತೀನಿ ನೋಡಪ್ಪ ಅಲ್ಲಿ ಹೋಗಿ ಹಿಂದೆ ಗಲಾಟೆ ಮಾಡೋದು ಬರೀ ಜಗಳ ತೆಗಿತೀನಿ ಏನಿದೆ ಅದು ಏನಾರ ಆಯ್ತು ಅದನ್ನಾರ ಬರ್ರಿ ಮುಂದೆ ಬಂದು ಹೇಳಬರ್ರಿ ಏನು ಅರ್ಥ ಬೇಕಲ್ಲ ಒಂದು ಸ್ಟೇಜ್ನ ಕೈ ಮುಗಿದು ಕಾಲು ಬಿದ್ರು ಹೊರಗೆ ಹೋಗೋದಿಲ್ಲ ಅರ್ಥ ಐತಿಲ್ಲ ನಿಮ್ಗೆ 400 ಮರ್ಯಾದೆ ಬರ್ತೈತನ ಸೀತಾ ಸೀತಾ ಕುಮಾರ ಶಾಲೆಗೆ ಹೋದನೆ ಯಾಕೆ ಇಲ್ಲ ಸೀತಾ ನಮ್ಮ ಊರ ಮುಂದಿನ ಹೊಲಕ್ಕೆ ಕೃಷ್ಣಾ ಕೆನಾಲ್ ದಂಡೆ ಹಾಯ್ತಾ ಇದಂತೆ ಇಂದು ಸರ್ವೆ ಆಫೀಸರ್ ನಲ್ಲಿಗಳ ಮುಳುಗಿ ಲಕ್ಷ ಎಕರೆ ಮುಳುಗಿ ಜಲಾವೃತಗೊಂಡದೆ ಅವರದೆಂತ ಭೀಕರ ಪರಿಸ್ಥಿತಿ ಗೊತ್ತಾ ಸೀತಾ ಮುಳುಗಿದ ಆಸ್ತಿಗೆಲ್ಲ ಸರ್ಕಾರ ನಿರ್ಧರಿಸಿ ಮನೆ ಕಟ್ಟಿಸಿ ಕೊಟ್ಟಿದ್ದೇನೋ ನಿಜ ಆದರೆ ಅದರಲ್ಲಿ ಕೆಲವೊಬ್ಬರು ಮನೆ ಕಟ್ಟಿಸಿಕೊಳ್ಳದೆ ಹೆಂಡ ಕಂಡ ರಂಡೆಯರ ಆಸೆಗೆ ಬಲಿ ಬಿದ್ದು ಓಸಿ ಜೂಜು ಇಸ್ಪೇಟ್ ಅಂತ ಕೆಟ್ಟ ಚಟಕ್ಕೆ ಬಲಿಯಾಗಿ ಹಣವನ್ನು ಕಳೆದುಕೊಂಡು ಹೆಂಡರು ಮಕ್ಕಳಿಗೆ ಕೂಳಿಲ್ಲದೆ ಸಾಯಿಸಿ ಕೊನೆಗೆ ತಾವು ನೇಣು ಹಾಕಿಕೊಂಡು ಸತ್ತು ಹೋಗಿದ್ದಾರೆ. ಇಂಥ ಪರಿಸ್ಥಿತಿ ಆಗಿದೆ ಈ ನಮ್ಮ ರೈತರ ಬಾಳು. ಅದರಲ್ಲಿ ಕೆಲವೊಬ್ಬರು ಪ್ರಜ್ಞಾವಂತರಾಗಿ ಸರ್ಕಾರ ನಿಗದಿಪಡಿಸಿದ ಜಾಗವನ್ನು ಬಿಟ್ಟು ತಮ್ಮ ನೆಂಟರಿದ್ದಲ್ಲಿಗೆ ಹೋಗಿ ಎಂಟೆತ್ತು ಕಟ್ಟಿಸಿಕೊಂಡು ಬಂಟ ರೈತರೆನಿಸಿಕೊಂಡಿದ್ದಾರೆ ಸೀತಾ, ಬಂಟ ರೈತರೆನಿಸಿಕೊಂಡಿದ್ದಾರೆ. ಅವರ ಯೋಗವನ್ನು ಗೆದ್ದವರು ಯಾರು ನೋಡಿ. ನೀವು ಬಿಸಿಲಿಗೆ ಬಾಯಾರಿಕೆ ಬಂದಂತೆ ಕಾಣುತ್ತೆ. ನಿಮ್ಗೆ ನೀರು ತರ್ತೀನಿ, ಸ್ವಲ್ಪ ಕುಳಿತುಕೊಳ್ಳಿ.
ಇಂಪಾದ ಧ್ವನಿ ಅಂತ ಕೇಳುವಂತ ಆಯ್ತಲ್ಲಿ ಬಾ ಸೀತಾ, ಈ ನಲ್ಲನೊಂದಿಗೆ ಎದೆ ಒಪ್ಪಿಸಿ ಹಾಡುವಾರೆ ಒಂದು ಪ್ರೇಮ ಗೀತೆಯನ್ನು. ಏನು ಸ್ವಾಮಿ, ಈಗಲೂ ನಿಮಗೆ ಹಾಡಿನ ಚಿಂತೆ? ಯಾಕೆ ಹಾಡಬಾರದೆ? ಹಾಗೇನಿಲ್ಲ, ಹಾಡಬಹುದು. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ, ಈ ಮೊಗವೇ ತಾನೇ ಹೂವಾಯಿತೀಗ. ಜಾಡಿಗಳು ನೀನೆ ಸ್ವರಗಳು, ಕಾಣಿದ ಪ್ರೇಯಸಿ ನಾನು, ಕಾಣಿದ ಪ್ರೇಯಸಿ ನಾನು. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಈ ಸವಿ ಮಾತನು ಕೇಳಿ, ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಲಾ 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 ಲಾ. ಸಿದ್ದರಾಮನ ಮನೆ ಅಂದ್ರೆ ಇದೇನ್ರಿ? ಹೌದು ಸಾಹೇಬ್ರಿ, ನಾನೇ ಸಿದ್ದರಾಮಯ್ಯ. ನಾನು ಜಿಲ್ಲಾ ರೈತರ ಸರ್ಕಾರಿ ಮ್ಯಾನೇಜರ್ ಮುರಳಿ ಅಂತ. ಸಾಹೇಬ್ರಿ, ತಾವು ಬಂದ ಕೆಲಸ? ತಾವು 3 ವರ್ಷದ ಹಿಂದೆ ಬೆಳೆಸಾಲ ಅಂತ 20,000 ಹಣವನ್ನು ಕಟಬಾಕಿ ಉಳಿದಿದೆ. ಆದ ಕಾರಣ ಸ್ವತಃ ಉಸಲಿಗಾಗಿ ನಾನೇ ಬಂದಿರುವೆ. ತಾವೀಗ ಕೊಡದಿದ್ದರೆ ಸಾಯಂಕಾಲ ತಮ್ಮ ಮನೆ ಜಪ್ತಿ ಮಾಡಲಾಗಿದೆ. ಬೆಳಗ್ಗೆ 9 ಗಂಟೆಗೆ ನೀವು ಬರಕೊಟ್ಟ ಹೊಲವನ್ನು ಹರಾಜು ಆಗುತ್ತಿದೆ. ಸಾಹೇಬ್ರೆ, ಈ ಮಾತು ನಿಜವೇ? ಸಾಹೇಬ್ರೆ, ಕಟಬಾಕಿ ಇದ್ದು
ಭಾಗ್ಯ. ಅವರು ಹೋದ ವಾರದಲ್ಲಿ ಅವರು ಇದೇ ರೀತಿ ನಿಮ್ಮ ಮನೆಯನ್ನು ಹರಾಜು ಹಾಕುತ್ತೇನೆಂದಾಗ ಹೋದ ವಾರದಲ್ಲಿ 30,000 ರೂಪಾಯಿ ಹಣವನ್ನು ಕೊಟ್ಟು ಪಾವತಿಸಿಕೊಂಡು ಬಂದಿದ್ದೇನೆ ಸಾಹೇಬ್ರೆ. ಬೇಕಾದರೆ ನನ್ನ ಖಾತೆಯನ್ನು ತೆಗೆದು ನೋಡಿ ಸಾಹೇಬ್ರೆ. ರೈತರಿಗೆ ಮೋಸ ಮಾಡೋನಲ್ಲಪ್ಪ ಈ ಮುರಳಿ. ನಾನು ರೈತನು ಅದೇನೆ. ರೈತರ ಕಷ್ಟ ಏನಂತ ನನಗೆ ಚೆನ್ನಾಗಿ ಗೊತ್ತು. ಹಿಂದಿನ ಬ್ಯಾಂಕ್ ಮ್ಯಾನೇಜರ್ ಕ್ಯಾಚರ್ ಕೂಡಿ ಇದೇ ರೀತಿ 50 ಜನ ರೈತರಿಗೆ ಮೋಸ ಮಾಡಿ 1 ಕೋಟಿ ರೂಪಾಯಿ ಹಣವನ್ನು ಪಂಗನಾಮ ಮಾಡಿ ವರ್ಗಾಯಿಸಿಕೊಂಡು ಹೋಗಿದ್ದಾರೆ. ಎಲ್ಲಿ ಆ ಪಾವತಿ ಕೊಡಿ ನೋಡೋಣ. ಆಯ್ತು ಸಾಹೇಬ್ರೆ. ತೆಗೆದುಕೊಳ್ಳಿ. ನಿಜವಾದ ಒರಿಜಿನಲ್ ನಮ್ಮ ಬ್ಯಾಂಕಿನ ರಸೀದಿ ಅಲ್ಲಪ್ಪ. ಇವು ಡೂಪ್ಲಿಕೇಟ್ ರಸೀದಿ. ಆದ ಕಾರಣ ನಿನ್ನ ಸಾಲವನ್ನು ತೀರಿಲ್ಲ ಸಾಹೇಬ್ರೆ. ಈ ಮಾತು ನಿಜವೇ? ನಾನೇಕೆ ಸುಳ್ಳು ಹೇಳಿರಪ್ಪ? ರೈತರ ಕಷ್ಟ ಏನಂತ ನನಗೆ ಇದೇ ರೀತಿ ಎಷ್ಟೋ ಜನರಿಗೆ ಮೋಸ ಮಾಡಿ ಸ್ವತಃ ನಾನೇ ಬಂದಿದ್ದೇನೆ. ಸೀತಾ, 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 ಇದೆಂತ ಪರಿಸ್ಥಿತಿ ಬಂತೆ ನಮಗೆ? ನಾನು ಬರಗಾಲದ ಭೀಕರತೆಗೆ ತುತ್ತಾಗಿ ಎತ್ತು ಮಾರಿ ಸಾಲ ತುಂಬಿದರು ಮತ್ತೆ ತುಂಬುವಂತ ಐತೆ. ಸಮಾಧಾನ ಮಾಡಿಕೊಳ್ಳಿ. ಜಾರಿ ಮಣ್ಣಲ್ಲಿ ಬಿತ್ತು ಅಂದ್ರೆ ಅದು ಅಮೃತವಾಗುವುದೇ? ಇಲ್ಲ ರೀ, ಇಲ್ಲ. ಅದೇ ರೀತಿ ಈ ಜಗತ್ತಿನ ಕತ್ತಿ ಎಲ್ಲ ಈ ರೈತರ ಮೇಲೆ ಮೆಸೀತಿದ್ದಾರೆ. ಹೀಗಿರುವಾಗ ಅದು ಬಿಡು ಅಂದ್ರೆ ಬಿಡಲು ಸಾಧ್ಯನೇ? ಇಲ್ಲ ಸೀತಾ, ಇಲ್ಲ. ಹಾಗಂತ ನನ್ನ ಮೈದುನ ಬಂದ ತಕ್ಷಣ ಹಣ ಕೊಟ್ಟು ಕಳಿಸಿರಾಯ್ತು. ಹೊರಡೋದಕ್ಕೆ ಹೇಳಿ. ಯಾರು ಹೇಳೋದು ಬೇಡ. ಆಯ್ತು, ನಾ ಇನ್ನು ಹೋಗುತ್ತೇನೆ. ಸೀತಾ, ಇದ್ಯಾವ ಅಗ್ನಿ ಪರೀಕ್ಷೆ ಬಂತೆ ನಮಗೆ? ನಮ್ಮ ಬಂದು ಕೇಳಿದರೆ ನಾನೇನೊಂದು ಉತ್ತರಿಸಲಿ ಸೀತಾ, ನಾನೇನಂದು ಉತ್ತರಿಸಲಿ? ಸ್ವಾಮಿ, ಹಾಗೆಲ್ಲ ಅನ್ಬೇಡಿ. ನನ್ನ ಮೈದುನ ನಂಬಿಕೆ ಪ್ರಾಣಿ. ಅವನು ಆ ರೀತಿ ತಿಳಿದುಕೊಳ್ಳುವುದಿಲ್ಲ. ಅಣ್ಣ, ಅತ್ತಿಗೆ, ಅದೇಕ ಇಬ್ಬರು ಬಹು ತೀಕ್ಷ್ಣವಾಗಿ ಗುಸುಗುಡುತ್ತಿರಲ್ಲ ಯಾಕೆ? ಏನಿಲ್ಲ ತಮ್ಮ, ಅದು ಯಾಕಣ್ಣ ನಿನ್ನ ಕಣ್ಣಲ್ಲೇ ನೀರು? ಅದ್ಯಾವ ಭೀಕರ ಬಿರುಗಾಳಿ ಬಂದು ಅಪ್ಪಳಿಸಿತು ನಿನ್ನೆ ಎದೆಗೆ? ಯಾವ ಮೇರು ಪರ್ವತ ಬಂಡೆ ಅಪ್ಪಳಿಸಿತು ನಿನ್ನೆ ಎದೆಗೆ? ಇಲ್ಲ, ಯಾವ ಮಗನೇನಾದರೂ ಆಘಾತ ತಂದಿರುವೆನಣ್ಣ? ಹೇಳಣ್ಣ, ಹೇಳು. ಈಗಲೇ ಹೋಗಿ ಅವನ ದಂತ ಪಂಜರನ್ನು ಉದುರಿಸಿ ಬಿಡುತ್ತೇನೆ. ಏನಿಲ್ಲಪ್ಪ ತಮ್ಮ, ಹೋದ ವಾರದಲ್ಲಿ ಬ್ಯಾಂಕಿನ ಸಾಲವನ್ನು ತುಂಬಿದರೆ ಮತ್ತೆ ಬಂದಂತಾಗಿದೆ ತಮ್ಮ. ನನಗೊಂದು ತಿಳಿಯದಾಗಿದೆ ತಮ್ಮ, ನನಗೊಂದು ತಿಳಿಯದಾಗಿದೆ. ಅವನ್ ಯಾವ ಚಾಂಡಾಲ? ಹೇಳಣ್ಣ, ಹೇಳು. ಈಗಲೇ ಹೋಗಿ ನಿನ್ನ ಬಡ್ಡಿ ಸಾಲ ಕೇಳಲು ಬಂದಿರೋಣವನು ಅವನ ಎದೆಯ ಬಿಸಿ ರಕ್ತ ಕುಡಿಲೇ ಬಿಡುತ್ತೇನೆ. ಏನಿಲ್ಲ ತಮ್ಮ, ತುಂಬಿಸಿಕೊಂಡ ವ್ಯಕ್ತಿ ಡೂಪ್ಲಿಕೇಟ್ ಅಂತ ಪಾವತಿ ಕೊಟ್ಟು 50 ಜನರಿಗೆ ಮೋಸ ಮಾಡಿ ಪುಂಗನಾಮ ಹಾಕಿ ವರ್ಗಾಯಿಸಿಕೊಂಡು ಹೋಗಿದ್ದಾನಪ್ಪ. ವರ್ಗಾಯಿಸಿಕೊಂಡು ಹೋಗಿದ್ದಾನಂತೆ.
ನೀನು ಸಮಾಧಾನ ತಂದುಕೊಳ್ಳೋಣ, ಅದಕ್ಕೆಲ್ಲ ನಾನಿದ್ದೇನೆ. ಹಾ, ನಿಮಗೆ ಮೋಸ ಮಾಡಿದ ವ್ಯಕ್ತಿ ಯಾರೆಂದು ಗೊತ್ತಾದರೆ 10 ಸೆಕೆಂಡಿನಲ್ಲಿ ಅವನನ್ನು ಒದ್ದು ತೊಳೆದು ನಿನ್ನ ಬಡ್ಡಿ ಸಾಲ ತೀರಿಸುತ್ತೇನೆ. ನೀನು ಯಾವುದಕ್ಕೂ ಚಿಂತಿಸಬೇಡ, ನಾನು ಯಾವುದಕ್ಕೂ ಚಿಂತಿಸಬೇಡ. ಚಿಕ್ಕಪ್ಪ ಚಿಕ್ಕಪ್ಪ ಹೋ ಕುಮಾರ, ಈಗ ಬಂದೇನಪ್ಪ. ಏಕೆ ಶಾಲಾ ಬೇಗ ಬಿಟ್ಟಿತ್ತು? ಬಸವಣ್ಣ ಜಾತ್ರೆಗಾಗಿ ಸ್ಥಳೀಯ ರಜೆ ಕೊಟ್ಟಿದ್ದಾರೆ ಚಿಕ್ಕಪ್ಪ. ಎಂತಹ ಜಾಣ ಮರೆಯಪ್ಪ ನೀನು. 1 2 ಕುಡಿದರೆ 3 ಚಿಕ್ಕಪ್ಪ. 3 4 ಅನ್ನ ಹಾಕು. ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ. ನಿಲ್ಲೇ ಚಿನ್ನ, ಈ ಹಾಗೆ ಹೋಗಿವಲ್ಲ, ಈ ಒಂದು ಪ್ರೇಮ ಗೀತೆಯನ್ನು ಆಡಬಾರದೆ? ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲದು. ನಮ್ಮ ಮನೆಯಲ್ಲಿ ದಿನವೂ ಮಿನಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯೇ ಯಜಮಾನ. ಮನೆಯಲ್ಲಿ ದಿನವೂ ಮಿನಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿ, ಕಣ್ಣಿನಂತ ಅಣ್ಣರು ತಾಯಿಯಾಗಲು ನೋಡಿ. ಕಣ್ಣೆರೆದು ಇರಬಹುದು ನೋಟಗಳೊಂದೇ ಎಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಎಲ್ಲ. ಈ ಜೀವನ ಸಂಜೀವಿ ಇದು ಅಣ್ಣನಾಸೆಯ, ಹೇಳು ಶುಭಾಶಯ. ಇಲ್ಲಿ ಮಗು ಅರಳಿದರೆ ಭೂಮಿಗೆ ಸಾವಿರ ವರ್ಷವೇ. ಕಲ್ವೆಯಿದೆ ನಗುವಿದ ಬಲವೇ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶ ನೀನಾದೆ. ಈ ಕಣ್ಣುಗಳೇ ಕೊರೆಯಾಗದೆ, ಕಣ್ಣಿನ ಹನಿಯಲ್ಲೇ ಹೃದಯದ ಹೂಗಳೇ. ನಮ್ಮ ಮನೆಯಲ್ಲಿ ದಿನವೂ ಮಿನಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಜೈನ ಸವಿಗೂಡು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯೇ ಯಜಮಾನ. ಲಾ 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 ಲಾ. ಸೀತಾ, ಹೊಟ್ಟೆ ಬಹಳ ಹಸುವ ಇದೆ, ಊಟವನ್ನು ಬಡಿಸುವ, ನಡಿ. ಅನಾಥಿಗೆ ಪಟ್ನ ಊಟ ಬಡಿಸಿ ನಡೀರಿ.